ನಮಸ್ಕಾರ ಬಾಸು, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಲಾಸ್ಟ್ ಟೈಮ್ ಒಂದು ಇನ್ಸ್ಟ್ರೂಮೆಂಟ್ ಇದು ಮಾಡಿದ್ದೆ, ಎಕ್ವಿಪ್ಮೆಂಟ್ ಕಾರ್ ಆಕ್ಸೆಸರಿನಲ್ಲಿ. ಅದು ಏರ್ ಇನ್ಫ್ಲೇಟರು, ಗಾಳಿ ಹೆಂಗೆ ಏರ್ ಹೊಡಿಬೋದು ಕಾರ್ಗೆ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ರಿವ್ಯೂ ಮಾಡಿದ್ದೆ. ಭಯಂಕರ ವೈರಲ್ ಆಗಿಬಿಟ್ಟಿತ್ತು ವಿಡಿಯೋ ಅದು. ಅದ್ರದ್ದು ಲಿಮಿಟೇಷನ್ ಏನಿತ್ತು ಅಂತ ಹೇಳಿದ್ರೆ, ಅದು ಕಾರು ಒಳಗಡೆ ಒಂದು ಪ್ಲಗ್ ಕಂಪಲ್ಸರಿ ಇರಲೇಬೇಕು, ಮತ್ತು ಮೋಸ್ಟ್ ಆಫ್ ದ ಟೈಮ್ಸ್ ಕಾರ್ ಕೂಡ ಆನಲ್ಲೇ ಇರಬೇಕು ಏರ್ ಹೊಡಿಬೇಕು ಅಂದರೆ ಒಂದು. ಮತ್ತು ನಾನು ತೊಗೊಂಡಿದ್ದ ಡಿವೈಸಲ್ಲಿ ಡಿಜಿಟಲ್ ಮೀಟರ್ ಇರಲಿಲ್ಲ. MI ಅವ್ರದ್ದು ಇನ್ನೊಂದು ಹೊಸ ಪ್ರಾಡಕ್ಟ್ ಬಂದಿದೆ. ಹಳೆ ಡಿವೈಸ್ ಕಂಪೇರ್ ಮಾಡಿಕೊಂಡ್ರೆ ಇದರಲ್ಲಿ ಬೆಟರ್ ಫೀಚರ್ಸ್ ಇದೆ ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಬೈ ಮಾಡಿದ್ದೀನಿ. ನಿಮಗೂ ಇದು ಹೇಗೆ ವರ್ಕ್ ಆಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಬೈ ಮಾಡಿ, ಇಲ್ಲ ಅಂದರೆ ಜಸ್ಟ್ ಹಾಗೆ ವಿಡಿಯೋ ನೋಡಿ ಇಗ್ನೋರ್ ಮಾಡಿ. ಅವಶ್ಯಕತೆ ಇಲ್ಲ ಅಂದರೆ ಖಂಡಿತ ದುಂದು ವೆಚ್ಚ ಮಾಡಬೇಡಿ, ಓಕೆನಾ? ಸೊ ಬನ್ನಿ ಶುರು ಮಾಡೋಣಂತೆ. ಓಪನ್ ಮಾಡ್ತೀನಿ ಹೇಗಿದೆ ಅಂತ. ಸೊ ಈ ಬಾಕ್ಸಲ್ಲಿ ಏನಪ್ಪ ಇರುತ್ತೆ ಅಂತ ಹೇಳಿದ್ರೆ, ಒಂದು ಡಿವೈಸ್ ಕೊಟ್ಟಿದ್ದಾನೆ, ಹಾಗೆ ಒಂದು ಈ ಥರ ಒಂದು ಪೌಚ್ ಕೊಟ್ಟಿದ್ದಾರೆ, ಹಾಗೆಯೇ ಒಂದು ಟೈಪ್ ಸಿ ಕೇಬಲ್ಲು, ಮತ್ತು ಒಂದು ವಾಲಿಬಾಲ್ ಎಲ್ಲ ಇದು ಮಾಡ್ಕೋತಾರೆ ನೋಡಿ, ಏರ್ ಹೊಡಿತಾರಲ್ಲ, ಅದ್ರದ್ದೊಂದು ಪಿನ್ ಕೊಟ್ಟಿದ್ದಾನೆ. ಸೊ ಇದ್ರದ್ದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಕಾರಲ್ಲೇ ಹೋಗ್ತಾನೆ ಇದನ್ನು ಚಾರ್ಜ್ ಮಾಡ್ಕೋಬೋದು. ಇದು ಹೇಗೆ ವರ್ಕ್ ಆಗುತ್ತೆ ತೋರಿಸ್ತೀನಿ ಬನ್ನಿ. ಇದರಲ್ಲಿ ಡಿಜಿಟಲ್ ಡಿಸ್ಪ್ಲೇ ಇರೋದ್ರಿಂದ ಕಾರಲ್ಲಿ ಎಷ್ಟಿರುತ್ತೆ ಏರ್ ಪ್ರೆಷರ್ ಅದನ್ನು ತೋರಿಸ್ಬಿಡುತ್ತೆ. ಈಗ ನೋಡೋಣಂತೆ. ಮೋಸ್ಟ್ಲಿ ಬೆಳಕು ನಿಮಗೆ ನೀಟಾಗಿ ಕಾಣದೇ ಇರ್ಬೋದು. ನೋಡಿ 33 ಅಂತ ಕಾಣ್ತಿದೆ, 33 PSI. ಈಗ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಜಸ್ಟ್ ಮಿಡಲ್ ಬಟನ್ ಒತ್ತಿದ್ರೆ ಸಾಕು. ಮತ್ತು ನೀವು PSIನ ಕೂಡ ನೀವು ಸೆಟ್ ಮಾಡ್ಬೋದು. ಹೆಂಗೆ ಅಂದರೆ, ನೀವು ಬೇಕಿದ್ರೆ 30, 35 ಈ ಥರ ಸೆಟ್ ಮಾಡಿಕೊಂಡು ನೀವು ಎಕ್ಸಾಕ್ಟ್ಲಿ ಆ ನಂಬರ್ಗೆ ಅಂದರೆ ಸ್ಟಾರ್ಟ್ ಅಂತ ಕೊಟ್ಟರೆ ಕರೆಕ್ಟಾಗಿ ಅದು 35 ಏನು ಸೆಟ್ ಮಾಡಿರ್ತೀರಿ ಅಲ್ಲಿಗೆ ಬಂದು ನಿಲ್ಲುತ್ತೆ. ಸೊ ಇವಾಗ ನಾನು ಮ್ಯಾನ್ಯುಯಲ್ ಆಗಿ ಅದನ್ನು ಚೆಕ್ ಮಾಡ್ತೀನಿ ನೋಡಿ, ಅಂದರೆ ಇನ್ಕ್ರೀಸ್ ಮಾಡ್ತೀನಿ. ಸಾಕು. ಆ್ಯಕ್ಚುಲಿ ಮುಂದೆ ವೀಲು 34 ಇಡೋದು, ಹಂಗಾಗಿ ನಾನು 34ಗೆ ಸ್ಟಾಪ್ ಮಾಡೋಣ ಅಂತ ನಿಲ್ಲಿಸಿದ್ದೀನಿ. ಸೊ ಇದು 36 ಕರೆಕ್ಟಾಗಿದೆ. ಇದು ಏರೇನು ಇಳಿದಿಲ್ಲ. ಸೊ ಇದೇ ಥರ ನೀವು ಯಾವ ಟೈರ್ ಯಾವ ವೀಲ್ಸ್ ಬೇಕಿದ್ರೂ ತೊಗೊಬೋದು, ಬೈಕ್ಗಳಿಗೂ ಯೂಸ್ ಆಗುತ್ತೆ. ಮತ್ತು ಇದ್ರದ್ದು ಬೆಲೆ ಬಂದು 3,500 ಇದೆ. ಅಮೆಝಾನಲ್ಲಿ ಕೆಲವೊಂದು ಸಲ ಸ್ಟಾಕ್ ಇರುತ್ತೆ, ಕೆಲವೊಂದು ಸಲ ಸ್ಟಾಕ್ ಇರೋಲ್ಲ. ನಾನು MI ಅವ್ರದ್ದೇ ಒಂದು ವೆಬ್ಸೈಟ್ ಇದೆ, ಅವ್ರದ್ದು ಸೇಲಲ್ಲಿ ತೊಗೊಂಡಿದ್ದು. ನನಗೆ 3200 ಆ ಪ್ರೈಸಲ್ಲಿ ಸಿಕ್ತು. ನಿಮಗೂ ಇಷ್ಟ ಆಯ್ತು ಅಂದರೆ ತೊಗೊಳ್ಳಿ, ಚೆನ್ನಾಗಿದೆ ಅನಿಸ್ತು ನೋಡಿ. ಒಳ್ಳೆ ಈ ಥರ ಹಿಂಗೆ ಇಟ್ಕೊಂಡು ಹೋಗ್ಬೋದು. ಚಾರ್ಜಿಂಗ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾನೆ, ಟೈಪ್ ಸಿ ಚಾರ್ಜಿಂಗ್ ಪಾಯಿಂಟು ನೋಡಿ ಇಲ್ಲಿರೋದು. ಸೊ ಆನ್ ದ ಗೋ ನೀವು ಈಸಿಯಾಗಿ ಇದನ್ನು ಚಾರ್ಜ್ ಮಾಡ್ಬೋದು. ಮತ್ತು ಇನ್ನು ಫೀಚರ್ಸ್ ಹೇಳಬೇಕಂದ್ರೆ, ಇದರಲ್ಲಿ ನೋಡಿ 2000 mAh ಬಿಲ್ಟ್ ಇನ್ ಬ್ಯಾಟ್ರಿ ಕೊಟ್ಟಿದ್ದಾನೆ. ಸೊ ಚಾರ್ಜ್ ಆಗೋದು 2000 ಆಗುತ್ತೆ, 2000 ಬ್ಯಾಟ್ರಿ. ನಾನು ಆ್ಯಕ್ಚುಲಿ ಫುಲ್ ಚಾರ್ಜ್ ಆದಮೇಲೆ ಒಂದು 2 ಸಲ ಕಂಪ್ಲೀಟ್ಲಿ, ಒಂದು ಸಲ ಪಂಚರ್ ಕೂಡ ಆಗಿತ್ತು. ಪಂಚರ್ ಆಗಿನೂ ಒಂದು 2 ಸಲ ಫುಲ್ಲು ಏರ್ ಹೊಡೆದಿದ್ದೆ. ಸೊ ಹಂಗಾಗಿ ತುಂಬ ಜಾಸ್ತಿ ಹೊತ್ತೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಚೆನ್ನಾಗಿದೆ ನೋಡಿ, ಹ್ಯಾಂಗ್ ಮಾಡೋದು ಈ ಥರ. ಬನ್ನಿ ಹೋಗೋಣ. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ. ಸಿಗೋಣ ಬೇಗ ಇನ್ನೊಂದು ವಿಡಿಯೋದಲ್ಲಿ.